ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿಗೆ ರಾಹುಲ್ ಗಾಂಧಿ ಭೇಟಿ ನೀಡಲಿದ್ದಾರೆ ಎಂದು ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಟಿ ವೆಂಕಟರಮಣಯ್ಯ ತಿಳಿಸಿದ್ದಾರೆ. March 31 ತುಮಕೂರಿನ ಸಿದ್ದಗಂಗಾ ಶ್ರೀಗಳ 115ನೇ ಜಯಂತಿ ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿ ಆಗಮಿಸುವ ಹಿನ್ನೆಲೆ ದೇವನಹಳ್ಳಿಯ ಕೆಂಪೇಗೌಡ ಅಂತಾರಾಷ್ಟೀಯ ವಿಮಾನ ನಿಲ್ದಾಣದಿಂದ ದೊಡ್ಡಬಳ್ಳಾಪುರ ಮಾರ್ಗವಾಗಿ ತುಮಕೂರಿಗೆ ತೆರಳಲಿರುವ ಸಂದರ್ಭದಲ್ಲಿ March 31 1:30 ರಾಹುಲ್ ಗಾಂಧಿ ಆಗಮಿಸಲಿದ್ದು, ಈ ಹಿನ್ನೆಲೆಯಲ್ಲಿ ತಾಲೂಕಿನ ಟಿಬಿ ವೃತ್ತದಲ್ಲಿ ಸರಳವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನಾಡಿನ ಜನತೆಗೆ ರಾಹುಲ್ ಗಾಂಧಿ ಅವರು ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸಲಿದ್ದಾರೆ ಎಂದು ದೊಡ್ಡಬಳ್ಳಾಪುರ ಶಾಸಕ ಟಿ ವೆಂಕಟರಮಣಯ್ಯ ತಿಳಿಸಿದರು. ನಮ್ಮ ರಾಷ್ಟ್ರೀಯ ನಾಯಕರು, ಕಾಂಗ್ರೆಸ್ ಪಕ್ಷದ ಮಾಜಿ ಅಧ್ಯಕ್ಷರು ಹಾಗೂ ಲೋಕಸಭಾ ಸದಸ್ಯರು ಆದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಡೋ ಕಾರ್ಯಕ್ರಮ ಇದೆ. ಅದೇನು ಹೊಸದಾಗ ಅವರು ಭೇಟಿ ಕೊಡ್ತಾ ಇಲ್ಲ. ಅವರ ಸಂಪ್ರದಾಯ ಪ್ರಕಾರವಾಗಿ ಅವರ ಅಜ್ಜಿ ಇಂದಿರಾ ಗಾಂಧಿಯವರು, ಅವ್ರ ತಾಯಿ ಸೋನಿಯಾ ಗಾಂಧಿಯವರು, ಅವರ ತಂದೆಯವರು ರಾಜೀವ್ ಗಾಂಧಿಯವರು ಅನೇಕ ಸಲ ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಟ್ಟು ಸ್ವಾಮೀಜಿಗಳ ಆಶೀರ್ವಾದ ಪಡೆದಿರೋದು ತಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ಅದೇ ರೀತಿ ಇವರು ಸಹ ಕಾರ್ಯಕ್ರಮ ನಿಗದಿಯಾಗಿದ್ದು, ನಮ್ಮ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಇದೇ ಮಾರ್ಗವಾಗಿ ಹೋಗುವುದರಿಂದ ಇಲ್ಲಿ ನಮ್ಮ ಶಾಸಕರು ಅವರನ್ನು ನಮ್ಮ ಪ್ರವಾಸಿ ಮಂದಿರದ ವೃತ್ತದಲ್ಲಿ ಅವರನ್ನು ಹಾರ ಹಾಕಿ ಸ್ವಾಗತಿಸುವ ಕಾರ್ಯಕ್ರಮ ಇರೋದರಿಂದ, ಈ ತುರ್ತು ಸಭೆಯನ್ನು ಕರೆದಿರುವುದರಿಂದ ಈ ತುರ್ತು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಶಾಸಕರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಮಾಧ್ಯಮ ಮಿತ್ರರು ಬಂದಿದ್ದೀರಾ, ಹಾಗೆ ನಮ್ಮ NSU ಅಧ್ಯಕ್ಷರಾದಂಥ ಅಶ್ವಥ್ ರೆಡ್ಡಿ, ನಮ್ಮ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದಂಥ ಹೂ ಮಹೇಶ್, ನಮ್ಮ ಯುವ ಮುಖಂಡರಾದಂಥ ನವೀನ್ ಎಲ್ಲರೂ ಆಗಮಿಸಿದ್ದಾರೆ. ಎಲ್ರಿಗೂ ಸ್ವಾಗತವನ್ನು ಕೊಡ್ತಾ, ನಮ್ಮದೇನೂ ಇಲ್ಲ, ಸಿಂಪಲ್, ನಾಳೆ ಇಲ್ಲಿ ಅವರ ಬಂದಾಗ ಅವರನ್ನು ನಿಲ್ಲಿಸಿ ಅವರು ಬಂದು ನಮ್ಮ ತಾಲೂಕಿನ ಪರವಾಗಿ, ನಮ್ಮ ಶಾಸಕರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಒಂದು ಶಾಲು ಒಂದು ಹಾರ ಹಾಕುವ ಮುಖಾಂತರ ಅವರನ್ನು ಸ್ವಾಗತಿಸಿ ಅಭಿನಂದಿಸಿ ಕಳಿಸೋದು. ಮುಖ್ಯವಾಗಿ ಅವರು ಇಲ್ಲಿ ಭೇಟಿ ಕೊಡ್ತಾ ಇರತಕ್ಕಂಥ ಉದ್ದೇಶ, ಸಿದ್ಧಗಂಗಾ ಮಠ ಭೇಟಿ ಒಂದು, ಆ ಗದ್ದಿಗೆ ದರ್ಶನ ಮಾಡಿ ಸ್ವಾಮಿಗಳ ಆಶೀರ್ವಾದ ಪಡೆಯೋದೊಂದು, ಎರಡನೇದು ಏನು ಬೆಲೆ ಏರಿಕೆ, ತೈಲ ಉತ್ಪನ್ನಗಳ ಬೆಲೆ ಮತ್ತು ಇತರೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಏನಾಗ್ತಾ ಇದೆ, ಅದು ನಮ್ಮ ಕಾಂಗ್ರೆಸ್ ಪಕ್ಷ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸೋನಿಯಾ ಗಾಂಧಿಯವರ ಆದೇಶದಂತೆ 31 to 7 ನಿರಂತರ ಪ್ರತಿದಿನ ಒಂದೊಂದು ಕಾರ್ಯಕ್ರಮ ಅನ್ಕೊಳ್ಳೋದಿದೆ. ಸರ್ಕಲ್ ಬರಬೇಕು, ವಾಹನಗಳನ್ನು ಮತ್ತು ಸಿಲಿಂಡ್ರನ್ನು ಅವರ ಮನೆ ಮುಂದೆ ಇಟ್ಟು ಅದಕ್ಕೆ ಹೂ ಹಾಕಿ ಅದು ಮಾಡೋ ಕಾರ್ಯಕ್ರಮ ಇದೆ ಅದರ ಬಗ್ಗೆ. ಮತ್ತು ಈ ಡಿಜಿಟಲ್ ನೋಂದಣಿ ಯಾರು ಅತಿ ಹೆಚ್ಚು ನೋಂದಣಿ ಮಾಡಿದ್ದಾರೆ ಅವ್ರ ಜೊತೆ ಸಂವಾದ ಮಾಡೋದಕ್ಕೋಸ್ಕರ ನಾಡಿದ್ದು 10 KPCC ಕಚೇರಿಯಲ್ಲಿ ಕಾರ್ಯಕ್ರಮ ನಿಗದಿಯಾಗಿದೆ. ಆ ಕಾರ್ಯಕ್ರಮಗಳಿಗೋಸ್ಕರ ರಾಹುಲ್ ಗಾಂಧಿಯವರು ಬರ್ತಾ ಇದ್ದಾರೆ. ಇನ್ನು ಮುಂದಿನ ವಿಚಾರ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಟಿ ವೆಂಕಟರಮಣಯ್ಯನವರು ತಮಗೆ ವಿವರಿಸ್ತಾರೆ. ಹೊಸ ಸಂವತ್ಸರದ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳೊಂದಿಗೆ ಏನು ನಮ್ಮ ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ಮಾಜಿ ಅಧ್ಯಕ್ಷರು, ಲೋಕಸಭಾ ಸದಸ್ಯರಾದಂಥ ರಾಹುಲ್ ಗಾಂಧೀಜಿಯವರು ನಾಳೆ ಸಿದ್ಧಗಂಗಾ ಮಠಕ್ಕೆ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳ ಹುಟ್ಟುಹಬ್ಬಕ್ಕೆ ದೇವನಹಳ್ಳಿ ಮಾರ್ಗವಾಗಿ ದೊಡ್ಡಬಳ್ಳಾಪುರ ಮಾರ್ಗವಾಗಿ ಬರೋದರಿಂದ ಅವರಿಗೆ ನಮ್ಮ ದೊಡ್ಡಬಳ್ಳಾಪುರದ ಮಹಾಜನತೆಯ ಪರವಾಗಿ ಎಲ್ಲ ನಮ್ಮ ಕಾಂಗ್ರೆಸ್ ಸಮಿತಿಯಿಂದ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಕಾರ್ಯಕರ್ತರು ಅವರಿಗೆ ಸ್ವಾಗತ ಮಾಡಿ ಅವರಿಗೆ ಒಂದು ಶುಭ ಹಾರೈಕೆಯನ್ನೊಂದು ಹಾರ ಹಾಕುವುದ್ರ ಮುಖಾಂತರ ಅವರಿಗೆ ಬರಮಾಡಿಕೊಂಡು ಹಾಗೆ ಅವರು ಯುಗಾದಿ ಹಬ್ಬದ ಶುಭಾಶಯಗಳನ್ನು ಸಹ ನನ್ನ ತಾಲೂಕಿನ ಮಹಾಜನತೆಗೆ ಅದನ್ನು ಸಹ ಹೇಳಬೇಕು ಅಂತ ಹೇಳಿ ಅವರು ನಾನು ಹೇಳಬೇಕು ಅಂತಂತೇಳಿ ಹೇಳಿದ್ರು. ನನಗೊಂದು ಅಲ್ಲೊಂದು ಚಿಕ್ಕದಾಗಿ ಒಂದು ಡಯಾಸ್ ಮಾಡಿ ಒಂದು 5 ಕಾಲ ಅಂತಲೂ ಸಹ ಅವರು ನಮ್ಮ ಪಕ್ಷಕ್ಕೆ ಅವರು ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ನಮ್ಮ KPCC ಲಕ್ಷ್ಮೀಪತಿಯವರು, ನಮ್ಮ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದಂಥ ಉಪ್ಪು ಮಹೇಶ್ ಅವರು, NSU ಅಶ್ವಥ್ ರೆಡ್ಡಿ ಅವರು, ನಮ್ಮ ನಗರ ಬ್ಲಾಕ್ ಅಧ್ಯಕ್ಷರು ಬರಬೇಕಾಗಿತ್ತು, ಅವ್ರ ಮನೆಯಲ್ಲಿ ಆರೋಗ್ಯದ ತೊಂದರೆಯಿಂದ ಅವ್ರು ಬಂದಿಲ್ಲ, ಗ್ರಾಮಾಂತರ ಬ್ಲಾಕ್ ಅಧ್ಯಕ್ಷರು ಬರಬೇಕಾಗಿತ್ತು, ಕಸ್ಬಾ ಅಧ್ಯಕ್ಷರು ಬರಬೇಕಾಗಿತ್ತು. ಸ್ವಲ್ಪ ನಮ್ಮ ಡಿಜಿಟಲ್ ಮೆಂಬರ್ಶಿಪ್ ಮಾಡೋದ್ರಿಂದ ಎಲ್ಲ ಆಫೀಸಿನಲ್ಲಿ ಇದ್ದಾರೆ, ಎಲ್ಲ ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡರು ಆಫೀಸಿನಲ್ಲಿ. ನಾಳೆ 31 ಲಾಸ್ಟ್ ಡೇಟ್ ಇರೋದ್ರಿಂದ
ಅಭಿನಂದಿದರು. ಅದರಿಂದ ತಮ್ಮ ಮಾಧ್ಯಮದವರ ಮುಖಾಂತರ ತಾಲೂಕಿನ ಜನತೆಗೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ನಾಳೆ 31ನೇ ತಾರೀಕು ಮಧ್ಯಾಹ್ನ 11 ಗಂಟೆಗೆ ಐವಿ ಸರ್ಕಲ್ಗೆ ತಾವೆಲ್ಲ ಹಳ್ಳಿಗಳಿಂದ ನಮ್ಮ ಕಾರ್ಯಕರ್ತರು, ಮುಖಂಡರು, ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಆ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ತಮ್ಮ ಮೂಲಕ ನಾನು ವಿನಂತಿ ಮಾಡಿಕೊಳ್ತೀನಿ. ರಾಜ್ಯ ಮಟ್ಟದ ನಾಯಕರಾದಂಥ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಮಾಜಿ ಸಚಿವರು, ಸಿ ಇ ಟಿ ಅಧಿಕಾರಂತ ಹೀರಪ್ಪ ಮೊಯ್ಲಿಜಿಯವರು ಬರ್ತಾರೆ, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯ ಎಸ್ ರವಿಯವರು ಬರ್ತಾರೆ, ನಮ್ಮ ಮಾಜಿ ಕೃಷಿ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸಹ ಅವರು ಸಹ ಬರ್ತಾರೆ. ಇನ್ನು ಅಲ್ಲೇಕ ನಮ್ಮ ಪಕ್ಷದ ಪ್ರಚಾರ ಸಮಿತಿ ಅಧ್ಯಕ್ಷರಿರ್ಬೋದು, ಕಾರ್ಯಾಧ್ಯಕ್ಷರುಗಳಿರ್ಬೋದು, ಆಮೇಲೆ ಸುರ್ಜೇವಾಲರು ಬರ್ತಾರೆ, ಅವರು ನಮ್ಮ ರಾಷ್ಟ್ರೀಯ ನಮ್ಮ ರಾಜ್ಯದ ಉಸ್ತುವಾರಿ ಸಚಿವರಂತ ಸುರ್ಜೇವಾಲರು ಅವರು ಸಹ ಅವ್ರ ಜೊತೆಯಲ್ಲಿ ಬರ್ತಾರೆ. ಅಂದರೆ ಉಸ್ವಾರ್ಚನೆ ಮಾಡೋದ್ರ ಮುಖಾಂತರ ಅವ್ರಿಗೆ ಸ್ವಾಗತ ಬಯಸಿ ಮುಂದೆ ಈ ದೇಶವನ್ನು, ರಾಜ್ಯವನ್ನು, ಕೂಲಿ ಕಾರ್ಮಿಕರನ್ನು, ಬಡವರನ್ನ ನೀವು ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತರಬೇಕು ಅಂತಂತ ಹೇಳಿ ಸಹ ನಾವು ನಾಳೆ ಮನವಿ ಮಾಡ್ಕೊತೀವಿ. ಥ್ಯಾಂಕ್ ಯು.